ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಎರಡನೇ ಕಂತಿನ ಒಂದು ಗೃಹಲಕ್ಷ್ಮಿ ಹಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಒಂದು ಗೃಹಲಕ್ಷ್ಮಿ ಹಣ ಏನಿದೆ, ಎರಡನೇ ಕಂತಿನ ಹಣ, ಈಗಾಗಲೇ ಎಲ್ಲರಿಗೂ ಕೂಡ ಬರಬೇಕಾಗಿತ್ತು, ಇನ್ನೂ ಕೂಡ ಕಾರಣಾಂತರಗಳಿಂದ ಬಂದಿಲ್ಲ. ಯಾವ ಯಾವ ಒಂದು ಕಾರಣಗಳು ಅಂತ ನಾವು ನೋಡೋದಾದರೆ, ಇಲ್ಲಿ ನಿಮ್ಮ ಒಂದು ಅಕೌಂಟ್ನಲ್ಲಿ ನಿಮ್ಮ ಒಂದು ಹೆಸರು ತಪ್ಪಾಗಿರಬಹುದು, ಅದರ ಜೊತೆಗೆ ಇಲ್ಲಿ ನಿಮ್ಮ ಒಂದು ಏನು ಅಕೌಂಟ್ನಲ್ಲಿ ನಿಮ್ಮ ಒಂದು ಹೆಸರು ತಪ್ಪಾಗಿರ್ಬೋದು, ಅದರ ಜೊತೆಗೆ ಇಂಪಾರ್ಟೆಂಟ್ ಆಗಿ ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿ ಹೆಸರು ತಪ್ಪಾಗಿರ್ಬೋದು, ಅಥವಾ ಬೇರೆ ಬೇರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಬೇರೆ ಬೇರೆ ಇದರಿಂದ ಮಿಸ್ ಆಗಿರ್ತಕ್ಕಂಥದ್ದು ಈ ರೀತಿಯಾಗಿ ಇಲ್ಲಿ ತಪ್ಪಾಗಿರ್ಬೋದು, ಅದಕ್ಕಾಗಿ ನಿಮಗೆ ಹಣ ಬಂದಿರೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಯಾವಾಗ ಈ ಒಂದು ಎರಡನೇ ಕಂತಿನ ಒಂದು ಹಣ ಬರ್ತದೆ ಅಂತ ನೋಡೋದಾದರೆ, ಮೊದಲನೇ ಕಂತಿನ ಯಾರು ಹಣ ಬಂದಿಲ್ಲ ಅವರಿಗೆ ಈ ರೀತಿಯಾಗಿ ತಪ್ಪಾಗಿರ್ತದೆ. ಎರಡನೇ ಕಂತಿನ ಒಂದು ಹಣವನ್ನು ಯಾರ್ಯಾರು ಪಡ್ಕೊಂಡಿಲ್ಲ ಅವರಿಗೆ ಮಾತ್ರ ಈ ರೀತಿಯಾಗಿ ತಪ್ಪಾಗಿರ್ತದೆ. ಮೊದಲನೇ ಕಂತಿನ ಒಂದು ಹಣ ಯಾರ್ಯಾರು ನೀವು ಇಲ್ಲಿ ಎರಡನೇ ಕಂತಿನ ಒಂದು ಹಣ ಯಾರಿಗೆ ಬಂದಿದೆ ಅಥವಾ ಯಾರ್ಯಾರಿಗೆ ಬಂದಿಲ್ಲ ಅವರಿಗೆ ಯಾವುದೇ ಆದಂಥ ಒಂದು ತಪ್ಪು ಇರೋದಿಲ್ಲ. ಒಂದನೇ ಕಂತಿನ ಹಣ ಯಾರ್ಯಾರು ಇಲ್ಲಿ ಇನ್ನೂ ಕೂಡ ನೀವು ತೆಗೆದುಕೊಂಡಿಲ್ಲ ಅವರಿಗೆ ಎಲ್ಲರಿಗೂ ಕೂಡ ಈ ರೀತಿಯಾಗಿ ತಪ್ಪು ಇರ್ತದೆ. ಎಲ್ಲವನ್ನು ಕೂಡ ಸರಿ ಮಾಡಿಸ್ಕೊಳ್ಳಿ. ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿರತಕ್ಕಂಥದ್ದು. ಈ ಒಂದು ಎರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನಾವು ನೋಡೋದಾದರೆ, ಎರಡನೇ ಕಂತಿನ ಹಣ ಆದಷ್ಟು ಬೇಗ ಈ ಒಂದು ವಾರದಲ್ಲಿ ಇಲ್ಲ ಅಂತಂದರೆ ಮುಂದಿನ ಒಂದು ವಾರದಲ್ಲಿ ನಿಮ್ಮ ಒಂದು ಖಾತೆಗೆ ಜಮಾ ಆಗ್ತದೆ. ತುಂಬ ಜನರಿಗೆ ಎರಡನೇ ಕಂತಿನ ಹಣ ಈಗಾಗಲೇ ನಿಮ್ಮ ಅಕೌಂಟ್ಗಳಿಗೆ ಬಂದಿದೆ. ಅದನ್ನು ಇತ್ತೀಚೆಗೆ ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದೆ. ಏನಪ್ಪ ಮಾಹಿತಿ ಅಂತ ಅಂದರೆ, ನಮ್ಮ ಒಂದು ಚಾನಲ್ನಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ನಮ್ಮ ಒಂದು ಚಾನಲ್ನ ನೀವು ವೀಕ್ಷಣೆ ಮಾಡ್ತಾಯಿದ್ರು ಅಂತಂದರೆ ನಿಮಗೆ ಅಲ್ಲಿ ನಿಮಗೆ ಮಾಹಿತಿ ಸಿಗ್ತದೆ. ಇಲ್ಲಿ ನಮ್ಮ ಒಂದು ಚಾನಲ್ನಲ್ಲಿ ಈ ಒಂದು ಎರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಗಳನ್ನು ಹಿಂದಿನ ಒಂದು ವಿಡಿಯೋಗಳಲ್ಲಿ ಕೊಟ್ಟಿದ್ದೇನೆ. ಆ ಒಂದು ವಿಡಿಯೋಗಳನ್ನು ನೀವು ಸಂಪೂರ್ಣವಾಗಿ ನೋಡ್ತಾ ಹೋಗಿ, 2000 ರೂಪಾಯಿ ಒಂದು ಒಂದನೇ ಕಂತಿನ ಹಣ ಮತ್ತು 2000 ರೂಪಾಯಿ ಒಂದು ಎರಡನೇ ಕಂತಿನ ಹಣ ಏನಿದೆ, ಎರಡು ಹಣಗಳು ಕೂಡ ಒಂದೇ ಸಲ ಯಾರ್ಯಾರಿಗೆ ಒಂದನೇ ಕಂತಿನ ಹಣ ಬಂದಿಲ್ಲ ಅವ್ರಿಗೆ ಎಲ್ಲರಿಗೂ ಕೂಡ ಇಲ್ಲಿ ಒಂದನೇ ಕಂತಿನ ಹಣ ಡೈರೆಕ್ಟಾಗಿ ಬರ್ತದೆ, ಒಂದೇ ಸಲ ಬರ್ತದೆ. ಇಲ್ಲಿ ಎರಡನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ಲ ಅವರಿಗೆ ಮುಂದಿನ ವಾರದಲ್ಲಿ ಎರಡನೇ ಕಂತಿನ ಹಣ ಇಲ್ಲಿ ಸ್ಯಾಂಕ್ಷನ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಇವೆಲ್ಲವನ್ನು ಕೂಡ ನೋಡಿದ ನಂತರ ಇಲ್ಲಿ ಈ ಒಂದು ಯಾರ್ಯಾರು ಇನ್ನೂ ಕೂಡ ನಿಮ್ಮ ಒಂದು KYC ಆಗಿರ್ಬೋದು ಅಥವಾ ಏನೇನು ಪ್ರಾಬ್ಲಮ್ಸ್ ಇದಾವೆ ಅದನ್ನು ಯಾರು ಸರಿಪಡಿಸ್ಕೊಂಡಿಲ್ಲ ಅವ್ರು ಮಾಡಿಸ್ಕೊಳ್ಳಿ. ಮತ್ತು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ 120 ರೂಪಾಯಿ ಒಂದು ಯಾರ್ಯಾರಿಗೆ ಹಣ ಬಂದಿದೆ, ಒಂದು ಹಣ ಬಂದಿದ್ದರೂ ಕೂಡ ಸಾಕು, ಒಂದು ಕಂತಿನ ಒಂದು ಹಣ 120 ರೂಪಾಯಿ ಬಂದಿರೂ ಸಾಕು, ನಿಮ್ಮ ಒಂದು ಅಕೌಂಟ್ ಎಲ್ಲವೂ ಕೂಡ ಕರೆಕ್ಟಾಗಿದೆ ಅಂತ ನೀವು ಅನ್ಕೋಬೋದು. ಓಕೆ, ಇವತ್ತಿನ ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನಮಗೂ ಸಾಧನೆ. ಜೈ ಹಿಂದ್, ವಂದೇ ಮಾತರಂ.